ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಗಿರಿಜೇಶ್ ಅಂತ. ನಾನು ಸ್ಪಿರಿಚುವಲ್ ಮಾಸ್ಟರ್ ಆಗಿದ್ದೀನಿ ಮತ್ತು ಪಾಸಿಟಿವ್ ಫ್ರಿಗೇಷನ್ ಥೆರಪಿ ಮಾಸ್ಟರ್ ಕೂಡ. ಸುಮಾರು 1000ದಷ್ಟು ಸೆಷನ್ಸ್ಗಳನ್ನ ನಾನು ಮಾಡಿದ್ದೀನಿ. ನಾನು ಈ ದಿನ ಯಾವ ವಿಚಾರವನ್ನು ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಅಂದರೆ ನಾಡಿ ಶುದ್ಧಿ ಅಂದರೆ ಪ್ರಾಣಾಯಾಮವನ್ನು ಏನಕ್ಕೆ ಮಾಡಬೇಕು, ಇದರಿಂದ ಅನುಕೂಲ ಏನು ಅನ್ನೋದನ್ನು ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ನಾಡಿ ಶುದ್ಧಿ ಮಾಡೋದ್ರಿಂದ ಏನು ಅನುಕೂಲ ಅಂದರೆ, ಈಗಿನ ಒಂದು ಪ್ಯಾಂಡಮಿಕ್ ಪ್ರಾಬ್ಲಮ್ಸಲ್ಲಿ ಸುಮಾರು ಜನಕ್ಕೆ ಉಸಿರಾಟ ಸಮಸ್ಯೆ, ಶ್ವಾಸಕೋಶ ಸಮಸ್ಯೆ ಬರ್ತಾ ಇದೆ. ಅದು ಬರಬಾರ್ದು ದಿನನಿತ್ಯ ಜೀವನದಲ್ಲಿ. ಅದರಿಂದ ಯಾವ ರೀತಿ ನಾವು ಮುಕ್ತಿ ಪಡ್ಕೋಬೇಕು, ಯಾವ ರೀತಿ ಹೊರಗೆ ಬರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲು ನಾಡಿ ಶುದ್ಧಿ ಅಂದರೆ ಏನು ಅಂದರೆ, ಇದು ಈ ಮೂಗಿನ ಮೇಲೆ ಇದು ಬ್ರಹ್ಮನಾಡಿ, ವಿಷ್ಣುನಾಡಿ ಮತ್ತು ಶಿವನಾಡಿ ಅಂತ ಹೇಳ್ತೀವಿ. 3 ನಾಡಿಗಳು. ಈ 3 ನಾಡಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ, ಈ 3 ನಾಡಿಗಳು ಕರೆಕ್ಟಾಗಿದ್ದರೆ ಮನುಷ್ಯನಿಗೆ ಕಾಯಿಲೆಗಳು ಬರಲ್ಲ ಅಂತಾರೆ. ಅಂದರೆ ಇದು ವಿಷ್ಣುನಾಡಿ, ಇದು ಶಿವನಾಡಿ, ಇವೆರಡು ಬ್ಯಾಲೆನ್ಸಾಗಿ ಕೆಲಸ ಮಾಡಬೇಕು. ಅಂದರೆ ದೇಹದಲ್ಲಿ 72,000 ನರನಾಡಿಗಳಿರುತ್ತೆ. 72,000 ನರ ಆ ನಾಡಿಗಳು ಕರೆಕ್ಟಾಗಿ ಕೆಲಸ ಮಾಡಬೇಕಂದ್ರೆ ನಾವು ದಿನನಿತ್ಯದಲ್ಲಿ ನಾಡಿಯನ್ನು ಶುದ್ಧಿ ಮಾಡಬೇಕು. ನಾಡಿ ಶುದ್ಧಿಯನ್ನು ಹೇಗೆ ಮಾಡೋದು? ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಂಜೆ ಮಾಡೋದರಿಂದ ಒಂದು ಸಂಧ್ಯಾ ವಂದನೆ ಅಂತ ಕರಿತೀವಿ. 3 ಕಾಲದಲ್ಲೂ ನಾವು ನಾಡಿಯನ್ನು ಶುದ್ಧಿಯನ್ನು ಕರೆಕ್ಟಾಗಿ ಮಾಡಿದರೆ ಈ ನಾಡಿಗಳು ಶುದ್ಧಿ ಆಗುತ್ತೆ. ಅಂದರೆ ಸರಿ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ. ಈ ವಿಷ್ಣುನಾಡಿ ಮತ್ತು ಶಿವನಾಡಿ ಸರಿ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ. ಆಗ ನಮಗೆ ಯಾವುದೇ ರೀತಿಯ ಉಸಿರಾಟದ ತೊಂದರೆ ಇರೋದಿಲ್ಲ, ಶ್ವಾಸಕೋಶದ ತೊಂದರೆ ಇರೋದಿಲ್ಲ. ನಮ್ಮ ದೇಹದ ಪ್ರಭಾವಳಿ ಏನು, ನಮ್ಮ ದೇಹಕ್ಕೆ ಪ್ರಭಾವಳಿ ಅಂತ ಕರಿತೀವಿ. ಆಹಾರ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಸ್ಟ್ರಾಂಗಾಗಿ ಕೆಲಸ ಮಾಡುತ್ತೆ. BP, ಶುಗರ್ ಇಂತಹ ಕಾಯಿಲೆಗಳಿರೋದಿಲ್ಲ. ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಇದರಿಂದ ನಾನಾ ರೀತಿಯ ಅನುಕೂಲಗಳು ನಮ್ಮ ಜೀವನದಲ್ಲಿದೆ. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ, ನಾನು ಮೊದಲಿಗೆ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಅದು 10 ಬಾರಿ ಮಾಡಿ ನಿಮಗೆ ತೋರಿಸ್ತೀನಿ. ಮೊದಲು ಈ ಬೆಟ್ಟನ್ನು ಇಲ್ಲಿ ಪ್ರೆಸ್ ಮಾಡಿಕೊಂಡು ಮೊದಲು ಈ ಬೆರಳಿನಿಂದ ಅಂದರೆ 2ನೇ ಬೆರಳಿನಿಂದ ಎಡ ಮೂಗನ್ನು ಪ್ರೆಸ್ ಮಾಡಿ ಬಲ ಮೂಗಿನ ಮುಖಾಂತರ ಉಸಿರನ್ನ ಎಳ್ಕೋಬೇಕು. ಹಾಗೆ ಬಲ ಮೂಗನ್ನು ಹೆಬ್ಬೆಟ್ಟಿನ ಮುಖಾಂತರ ಪ್ರೆಸ್ ಮಾಡಿ ಎಡ ಮೂಗಿನಲ್ಲಿ ಬಿಡಬೇಕು. ಮತ್ತು ಅದೇ ಎಡ ಮೂಗಿನಿಂದ ಉಸಿರನ್ನ ಎಳ್ಕೊಂಡು ಬಲ ಮೂಗಿನಲ್ಲಿ ಬಿಡಬೇಕು. ಒಂದು 10 ಬಾರಿ ಮಾಡ್ತೀನಿ, ನೋಡ್ಕೊಳ್ಳಿ. ಈ ರೀತಿ ನಾವು 40 ಬಾರಿ ಈ ಕಡೆಯಿಂದ 20 ಸ್ಟ್ರೋಕ್ ಸೈಕಲ್ ಮತ್ತು ಈ ಕಡೆಯಿಂದ 20 ಸ್ಟ್ರೋಕ್ ಸೈಕಲ್, ಈ ರೀತಿ 40 ಬಾರಿ ಮಾಡಿದಾಗ ಒಂದು ಪ್ರಾಣಾಯಾಮ, ಒಂದು ನಾಡಿ ಶುದ್ಧಿ ಆಗುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗ್ತಕ್ಕಂಥ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ ಮತ್ತು ನಮ್ಮ ದೇಹದ ಪ್ರಭಾವಳಿ ಹೆಚ್ಚುತ್ತದೆ ಮತ್ತು ನಾನಾ ರೀತಿಯ ಕಾಯಿಲೆಗಳು, BP, ಶುಗರ್ ಇಂಥ ಕಾಯಿಲೆಗಳು ನಿರ್ಮೂಲನೆ ಆಗುತ್ತೆ. ಮತ್ತು ಸ್ಪೆಷಲಾಗಿ ಹೇಳಬೇಕಂದ್ರೆ ಶ್ವಾಸಕೋಶದ ಸಮಸ್ಯೆ, ಉಸಿರಾಟದ ತೊಂದರೆಯಿಂದ ಎಷ್ಟೋ ಜನ ನರಳುತ್ತಾ ಇದ್ದಾರೆ. ಅಂತಹ ಸಮಸ್ಯೆಗಳು ಈ ನಾಡಿ ಶುದ್ಧಿಯನ್ನು ನಾವು ಮಾಡೋದರಿಂದ ಪ್ರತಿನಿತ್ಯ ನಿಜವಾಗ್ಲೂ ನಮಗೆ ಆ ರೀತಿಯ ಕಾಯಿಲೆಗಳು ಬರಲ್ಲ. ಇದನ್ನು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಮತ್ತು ಮಧ್ಯಾಹ್ನ ಸಂಜೆ ಮಾಡ್ಬೋದು. ಅಥವಾ ಸಮಯ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೂ ಅಟ್ಲೀಸ್ಟು ಬೆಳಗಿನ ಸಮಯದಲ್ಲಿ ಪ್ರಾರ್ಥನೆ ಮಾಡುವ ಮುಖಾಂತರ ಬೆಳಗಿನ ಸಮಯದಲ್ಲಿ ಮಾಡಿಕೊಂಡು ಮತ್ತು ಸಂಜೆಯ ಸಮಯದಲ್ಲಿ ಮಾಡೋದ್ರಿಂದ ನಿಮಗೆ ಈ ಏರಿಳಿತಗಳು, ನಾಡಿ ಶುದ್ಧಿ ಆಗುತ್ತೆ. ನಮ್ಮ 72,000 ಬಾಡಿಲಿ ನರ್ವ್ಸ್ಗಳಿದೆ, ನರ್ವ್ ಸಿಸ್ಟಮ್, ಆ ನರ್ವ್ ಸಿಸ್ಟಮ್ಸ್ಗಳೆಲ್ಲ ಕ್ಲಿಯರಾಗಿ ಉಸಿರಾಟದ ಸಮಸ್ಯೆ ಇರೋದಿಲ್ಲ. ನಾಡಿ ಸರಿ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ. ಆಗ ಈ ಏನು ವಿಷ್ಣುನಾಡಿ ಮತ್ತು ಶಿವನಾಡಿ ಅಂತ ಕರಿತೀವಿ, ಸರಿ ಪ್ರಮಾಣದಲ್ಲಿ ಕೆಲಸ ಮಾಡಿ ಬ್ರಹ್ಮನಾಡಿ 3 ಕನೆಕ್ಟಾಗಿ ಇದಕ್ಕೆ ಒಂದು ಪಿರಮಿಡ್ ಅಂತ ಕರಿತೀವಿ. ಅಂದರೆ ಟ್ರಯಾಂಗಲ್, ಇದೊಂದು ಟ್ರಯಾಂಗಲ್. ಈ 3 ನಾಡಿಗಳು ಸರಿಯಾಗಿ ಕೆಲಸ ಮಾಡೋದ್ರಿಂದ, 2 ನಾಡಿಗಳು ಸರಿಯಾಗಿ ಕೆಲಸ ಮಾಡೋದ್ರಿಂದ ನಮಗೆ ಸರಿ ಪ್ರಮಾಣದಲ್ಲಿ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ. ಯಾವುದೇ ರೀತಿಯ ಕಾಯಿಲೆಗಳು ಇರೋದಿಲ್ಲ. ಇದನ್ನು ಪ್ರತಿನಿತ್ಯವೂ ನೀವು ಮಾಡಲಿ ಅಂತ ನನ್ನ ಸಣ್ಣ ಒಂದು ಟಿಪ್ಸನ್ನು ಕೊಟ್ಟಿದ್ದೀನಿ. ಯಾರಿಗೆ ನಿಮಗೆ ಇಷ್ಟ ಇರುತ್ತೆ ಸಬ್ಸ್ಕ್ರಿಪ್ಷನ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ನಮ್ಮ ಮುಖಾಂತರ ತಿಳಿಸ್ಕೊಡಿ.